ಅಗಸ್ತ್ಯ ನಕ್ಷತ್ರ, ಕಡಲ ಕುಡಿದಿಟ್ಟ ದಿವ್ಯಾತ್ಮನು ನೀನು. ಗಾತ್ರದಲ್ಲಿ ಸೂರ್ಯನನ್ನು ಎಷ್ಟು ಪಾಲು ಮಿಕ್ಕಿರುವಿ ಎಂಬುದು ಗೊತ್ತಾಗದು ಮಣ್ಣಿನ ಮಡಿಲ ಮಕ್ಕಳಿಗೆ. 3 ಪಾದಗಳಿಂದ 3 ಲೋಕಗಳನ್ನು ಆಕ್ರಮಿಸಿದ ಆ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಂಡೆಟ್ಟಿಗೆ. ಓ ಮಹತೋ ಮಹಿಮನೆ, ನಿನ್ನೆದೆಯೊಳು ಮಲಗಿರುವ ಅಗ್ನಿರಸ ಕಡಲನ್ನೇ ಕರುಳಿಸಿ ನನ್ನನ್ನು ಆಶೀರ್ವದಿಸು. ಬೆರುಗೋಳಿಗೆ ಭಾರ್ಗರೆಯುವ ಸಮುದ್ರವನ್ನೇ ನಿನ್ನೆದೆಯುಸಿರಿನಿಂದ ಕೆರಳಿಸಿ ನನ್ನೆಲೆಯೊಳಗುರುಳಿಸಿ. ಗುಡುಗು ಮಿಂಚುಗಳ ಸಂಚಯ ಮಾಡಿನೆದೆಯೊಳಗೆ ನಿನ್ನೆದೆಯ ಸಿರಿಯೇ ಸುರಿಸಿ. ಓ ನನ್ನ ತಂದೆಯೇ, ಗುರುದೇವ ದ್ರೋಣಾಚಾರ್ಯರೇ, ಓ ನನ್ನ ತಂದೆಯೇ ಗುರುದೇವ ದ್ರೋಣಾಚಾರ್ಯರೇ, ಕಪಟತನದ ನಿಮ್ಮ ಕೊಂದ ಕೌಂತೆಯರ ಕಣ್ಣೀರಿನೊಳಗೆ ನಿಮಗೆ ದುಃಖಾಶ್ರುಗಳನ್ನು ಅರ್ಪಿಸಬೇಕಲ್ಲದೆ ಬರೀ ಕಣ್ಣೀರಿನಿಂದ ದುಃಖಾಶ್ರುಗಳನ್ನು ಅರ್ಪಿಸಲ. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ನಿಮಗೆ ಪಿಂಡ ಪ್ರದಾನ ಮಾಡುವನಲ್ಲದೆ ಬರೀ ಪಿಂಡ ಪ್ರದಾನ ಮಾಡಲಾರೆ. ಕೆಂಪನೋ ಕರಿಪ ನರಮೇಧ ಯಜ್ಞ ರಂಗದಲ್ಲಿ ಪಾಂಡವರ ಮಿದುಳ ಮಲ್ಲಿಗೆಯ ಹೋರವನ್ನು ಹಾಕುವೆ ಕೌರವೇಶನ ಕೊರಳಲ್ಲಿ ನನ್ನ ತಂದೆಯ ಜಯ ತೋರದಲ್ಲಿ. ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಮೂಡಿರುವ ಅಗಸ್ತ್ಯ ನಕ್ಷತ್ರ. ಮಂಗಳಮಸ್ತು ಗುರುಪುತ್ರ ಅಶ್ವತ್ಥಾಮರಿಗೆ. ನೀನಾರಮ್ಮ? ಅರಮನೆಯ ದಾಸಿ ನಾನು. ನನ್ನನ್ನು ಕಂಡ ಕಾರಣ? ಸಾಮ್ರಾಜ್ಞಿ ಭಾನುಮತಿಯವರ ವಿನಂತಿ ತಮ್ಮ ಬಳಿಯಲ್ಲಿ. ಏನೆಂದು? ನಡುರಾತ್ರಿಯ ಸರಿಯಾಗಿ ಸಾಮ್ರಾಜ್ಞಿಯನ್ನು ತಾವು ಕಾಣಬೇಕೆಂದು. ಅಂತಹದ್ದೇನಮ್ಮ? ಅದೇನೂ ನನಗೆ ತಿಳಿಯದು. ಕರುಣಿಸಿ ಬರಬೇಕೆಂದು ಮತ್ತೊಮ್ಮೆ ಬೇಡಿಕೊಳ್ಳುವೆನು. ಕರುಣೆಯ ಮೂರ್ತಿಯಾದ ಕೌರವೇಶ್ವರನ ಅರಸಿಯ ಕಾಣಲ್ಕೆ. ಚಿಂತಿಸದಿರೆಂದು ಅಕ್ಕನಿಗೆ ಹೇಳಮ್ಮ. ನಾ ಬರುವೆ. ಅಕ್ಕ ನಿಶ್ಚಯಂತೆ ನಡುರಾತ್ರಿಗೆ ಬರುವೆನೆಂದು ಬೆಸಿಸು. ನಾ ಬರುವೆ. ಬರುವವಳಾಗು. ಓ ಮನಸ್ಸೇ, ಎಚ್ಚರಾಗು. ನಾನು ಮಲಗಿದರೆ ನೀನು ಮಲಗು, ನಾನು ಎಚ್ಚರಾದರೆ ನೀನು ಎಚ್ಚರಾಗು. ಮನಸ್ಸು ಗೆದ್ದವನನ್ನು ಅಜಿಂಕ್ಯ ವೀರನೆಂದು ಸಾರುತ್ತಿದೆ ಅಮರರ ಬಾನುಲಿ. ಆದ್ದರಿಂದ ಓ ಅಶ್ವತ್ಥಾಮನ ಮನಸ್ಸೇ, ಬಗೆಯ ಬಣ್ಣಗಳುಳ್ಳ ಬಾಳಿನ ಬಣ್ಣಕ್ಕೆ ಭ್ರಮೆಗೊಳ್ಳದೆ ಅದರ ಬೇರುಗಳಲ್ಲಿಳಿದು ಅಲ್ಲಿರುವ ಜಟಿಲ ಭಾವಗ್ರಂಥಿಗಳನ್ನು ಒಡೆದು ನೋಡಿದರೆ ಬಿಡದೆ ಕಾಣುವವು ನಿನಗೆ ಮನುಷ್ಯತ್ವದ ಮಹದಂತಸ್ತು. ಮನಸ್ಸೇ, ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ಈ ಅಶ್ವತ್ಥಾಮನು ತನ್ನ ತಂದೆಗೆ ಪಿಂಡ ಪ್ರದಾನ ಮಾಡಲಿರುವನು ಎಂಬುದನ್ನು ಮಾತ್ರ ಮರೆಯದಿರು. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ಈ ಶಬ್ದಗಳನ್ನು ಆರು ನುಡಿಸಿದರು. ಓ ಗುರುತರುಳ, ತಂದೆ ಸತ್ತಿದ್ದಕ್ಕಾಗಿ ದುಃಖ ವಿಫಲ. ಆದರೆ ಗುರುಪುತ್ರ, ಇಂದು ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡ ಮಾನವನಲ್ಲಿ ಉಳಿದಿರುವುದು ಅತ್ಯುಗ್ರವಾದ ದ್ವೇಷ ಭಾವನೆ ಒಂದೇ ಅಲ್ಲವೇ? ಇದೇ ತರದುದ್ಗಾರ ಪಾಂಡವರ ಪಟ್ಟದರಸಿಯೇ. ನಿನ್ನಣ್ಣನು ನನ್ನ ತಂದೆಯ ಕತ್ತನ್ನು ಕೊಯ್ದಿರುವಾಗ ದ್ವೇಷವನ್ನು ಬದಿಗಿರಿಸಿ ನಾನು ನಿನ್ನೊಡನೆ ಶಾಂತಿಯಿಂದಲೂ ಧರ್ಮದಿಂದಲೂ ಮಾತನಾಡುತ್ತಿರುವೆನು. ಅಂದ ಬಳಿಕ ಸಮಸ್ತರೂ ಮನುಷ್ಯತ್ವವನ್ನು ಕಳೆದುಕೊಂಡಿರುವರೆ. ಯಾವತ್ತೂ ಮನುಷ್ಯ ಕಲವೇ ಮನುಷ್ಯತ್ವವನ್ನು ಕಳೆದುಕೊಂಡಿದೆ ಗುರುಪುತ್ರ. ಇದೇ ಈಗ ತಮ್ಮ ನಾಲಿಗೆ ನುಡಿಸಿದ ಶಬ್ದಗಳು. ಯಾವ ಶಬ್ದಗಳು? ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳ ಶಬ್ದಗಳಿಗೆ ದ್ವೇಷದ ಬಣ್ಣ ಬಳದಿದೆಯಲ್ಲದಿನ್ನೇನು? ಆ ಬಳಿಕ ಸಾಮಾನ್ಯದ ಪಾಡ. ಗುರುಪುತ್ರ, ಇಂದು ಎಲ್ಲಿ ಕಣ್ಣಿನಲ್ಲಿ ಕಾಂಬುವುದು ಕೈ ಸಾಗದವರ ಕಣ್ಣೀರು, ಸಬಲರು ಹರಿಸಿದ ನೆತ್ತರು.
ಪ್ರೀತಿಯೇ ಪವಿತ್ರವೆಂದು, ಗೆಳೆತನವೇ ಸಮಸ್ತ ಮಾನವ ಸಮಾಜಕ್ಕೆ ತಳಹದಿ ಎಂದು ಉದ್ಘೋಷಿಸಿದ ಉಪನಿಷತ್ತಿನ ಧರ್ಮವಾಕ್ಯಗಳು ಹಳೆಯ ಹೊತ್ತಿಗೆ ಮಾತುಗಳಾಗಿವೆ ಮತ್ತು ಸುಳ್ಳಿನ ಕಂತಿಯಾಗಿವೆ. ಇಷ್ಟೆಲ್ಲ ನಾಹುತಕ್ಕೆ ಕಾರಣರಾರು? ಆ ಪರಮಾತ್ಮನು. ಆತನು ಸೂತ್ರಧಾರಿ, ನಾವು ಪಾತ್ರಧಾರಿಗಳು. ಆದ್ದರಿಂದ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣನು ಆ ಪರಮಾತ್ಮನು. ಹಾ, ಏನು ಆ ಪರಮಾತ್ಮನು ರಕ್ತ ಪಿಪಾಸವಾಗಿರುವರೆ? ಆಗದಿನ್ನೇನು? ಅಂತೆಯೇ ರಕ್ತ ಪಿಪಾಸುವಾದ ಪರಮಾತ್ಮನಿಗೆ ಅರ್ಪಿಸುತ್ತಿದೆ ಮನುಷ್ಯ ಕುಲ ರಕ್ತಾಂಜಲಿಯ ತರ್ಪಣ. ನಡೆದಿರುವ ಭಾರತ ಯುದ್ಧವೇ ಈ ಮಾತಿಗೆ ದರ್ಪಣ. ಅಶ್ವತ್ಥಾಮಾರ್ಯರೇ, ಭಾರತ ವೀರರಿಗೆ ದಾರಿ ದಿಕ್ಕುಗಳು ತಪ್ಪಿದರು, ಭಾರತ ಸ್ತ್ರೀಯರಿಗೆಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು. ಸಮಸ್ತ ಮಾನವ ಕುಲದ ಪ್ರಗತಿಯ ಪ್ರಬೋಧನೆಗೆ ಕಾರಣವಾಗಿರುವ ಶಾಶ್ವತ ಮೌಲ್ಯಗಳನ್ನು ತಿಳಿಸಿಕೊಟ್ಟಿರುವ ವೇದೋಪನಿಷತ್ತುಗಳ ವಾಣಿಯನ್ನು ತಿರಸ್ಕರಿಸಿ 1 11 ಮಾಡುವಂತ ಶಕುನಿಯ ವಾಣಿಯನ್ನು ಸತ್ಕರಿಸಿ ಆತನ ಪ್ರತಿಯೊಂದು ಅಕ್ಷರಕ್ಕೆ ಅಮರತ್ವದ ಸಿರಿಗುಡಿಯ ಕಟ್ಟಿದ ಕೌರವೇಶನ ರಾಜದಂಡದ ಪ್ರಭಾವವಿದೆ. ಗುರುಪುತ್ರ, ಪಿತಾಮಹ ಭೀಷ್ಮರಂತೆ ತಾವು ಅಥರ್ಪಕ್ಕೆ ಹೆಗಲು ಕೊಟ್ಟು ಈ ಭೂಮಿಯೆಲ್ಲವೂ ಸ್ಮಶಾನವಾಗಲಿದೆ ಎಂದು ಮಾಡಿ ನೆನೆಸಿ ಹಾಕಿರುವಿರಾ? ಧರ್ಮಯುದ್ಧದಲ್ಲಿ ಅಧರ್ಮ ರಾಜನೀತಿ. ಧರ್ಮಯುದ್ಧದಲ್ಲಿ ಅಧರ್ಮ ರಾಜನೀತಿಗೆ ಹೆಗಲು ಕೊಟ್ಟವರಾರು? ಭೂಮಿಗೂ ಬಾಣಕ್ಕೂ ಯೋಗ ಸೇತುವೆ ಕಟ್ಟಿ ಕಳೆಬರವ ಕಳೆದಿಟ್ಟು ಪರಲೋಕದಲ್ಲಿ ಪುತ್ರ ಶೋಧನಾರ್ಥವಾಗಿ ಪೊಡಮಟ್ಟ ದ್ರೋಣಾಚಾರ್ಯರ ದೇಹವನ್ನು ನಿನ್ನಣ್ಣನಾರ ಕಂಸನೆಯಿಂದ ಕಡಿದು ಚೆಲ್ಲಿದನು. ಯಾರ ಪ್ರೇರಣೆಯಿಂದ ಸುಳ್ಳು ಸುದ್ದಿ ಹಬ್ಬಿಸಿದನು ಆ ಧರ್ಮ? ಮಹಾಮೋಸಗಾರ, ಮಹಾಮೋಸಗಾರನ ಕೃಷ್ಣ, ಆತನ ತಂಗಿ ನೀನು. ಓಹೋ, ಮಹಾಮಾಟಗಾತಿ. ಎಲೆ ಮಾಟಗಾತಿ, ನಿನಗೋಸ್ಕರ, ಕೇವಲ ನಿನ್ನೊಬ್ಬಳಿಗೋಸ್ಕರ ಈ ಭೂಗೋಲಕ ಒಣಗಗೋಲಕವಾಗುತ್ತಿದೆ ಇಂದಿನ ಮಹಾವಿಪ್ಲವದಲ್ಲಿ. ಈ ಭೂಗೋಲಕ ಒಡಕ ಗೋಲಕ ಮಾರಿ, ಆದರೆ ಈ ಭಾರತೀಯ ಗರತಿ ಎಂಬ ಪುಣ್ಯ ಕೋಗಿಲೆಯ ಕೂಗು ಮುಗಿಲ ಮುಟ್ಟಲಿ, ಸೃಷ್ಟಿ ಹಿರಣ್ಯ ಗರ್ಭವೇ ತಲ್ಲಣಿಸುವಂತೆ ವರ್ಧ್ವನಿ ಮಾಡಲಿ. ಜೈ ಭಾರತಿ, ಜೈ ಭಾರತಿ, ಜೈ ಭಾರತಿ ಎಂದು ತಾಕೋಣೆ ಬಳೆ ಕಾಣೆ ದೈತ್ಯ ತುಂಡ ಮಾನೆ, ತಾಕೋಣೆ ಬಳೆ ಕಾಣೆ ದೈತ್ಯ ತುಂಡ ಮಾನೆ, ತಾಸಿಡಿಲ್ದ ನಿಜ ಮಾಡಿ ನೋಡಿ, ತಾಸಿಡಿಲ್ದ ನಿಜ ಮಾಡಿ ನೋಡಿ, ತಾಸಿಡಿಲ್ದ ನಿಜ ಮಾಡಿ ನೋಡಿ, ತಾಸಿಡಿಲ್ದ ನಿಜ ಮಾಡಿ ನೋಡಿ, ತಾಕುಳಿ ಬಳೆ ತಲೆ ದೈತ್ಯ ತುಂಡ ಮನೆ. ಕಿಡಿದುಂಬಿ ಕಾಳಿ ಚಂಡಿ ಕಲರಿದೆ, ಕಿಡಿದುಂಬಿ ಕಾಳಿ ಚಂಡಿ ಕಲರಿದೆ, ರಘುತವಾಗಿ ತಾಯೆ, ರಘುತವಾಗಿ ತಾಯ್, ತಾಕುಳಿ ಬಳೆ ಕಳೆ ದೈತ್ಯ ತುಂಡ ಮನೆ, ತಾಕುಳಿ ಬಳೆ ತಳೆ ದೈತ್ಯ ತುಂಡ ಮನೆ, ದೈತ್ಯ ತುಂಡ ಮನೆ, ದೈತ್ಯ ತುಂಡ ಮನೆ. ಸಾಗರ ಕರುಣಾಕರ ಪ್ರೇಮ ಪ್ರೀತಿ ಅನಂತ ಪಾರ, ಪ್ರೇಮ ಪ್ರೀತಿ ಅನಂತ ಪಾರ, ದಯಾ ಸಾಗರ.
ಮಧುರ ಹೇ ಪರಾತ್ಪರ ಭವ ವಿದೂರ ನಿನ್ನ ನಾಮ ಚಿರ ಮಧುರ ಕಳೆದು ಭೀಕರ ನೀಡು ಆಸರ ಕಳೆದು ಭೀಕರ ನೀಡು ಆಸರ ಬೇಡುವೆ ನಿನ್ನನು ಶಾಂತಿ ಮಂದಿರ ಬೇಡುವೆ ನಿನ್ನನು ಶಾಂತಿ ಮಂದಿರ ದಯಾ ಸಾಗರ ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಕುಡಿ ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಕುಡಿ ಬೆಳಗಿಸು ನೀ ದಯದಿ ತೋಡಿ ಬೆಳಗಿಸು ನೀ ದಯದಿ ನೋಡಿ ದೇವ ದೇವನೇ ಕಾಪಾಡಿ ದೇವ ದೇವನೇ ಕಾಪಾಡಿ ದಯಾ ಸಾಗರ ಕರುಣಾಕರ ಪ್ರೇಮ ಪ್ರೀತಿ ಅನಂತ ಪಾರ ಪ್ರೇಮ ಪ್ರೀತಿ ಅನಂತ ಪಾರ ದಯಾ ಸಾಗರ ಓ ಗುರುಪುತ್ರ ನಿನ್ನ ಶುಭಾಶೀರ್ವಾದಗಳ ಅಮೃತದ ಮಳೆ ಸುರಿಯುತ್ತಿರಲಿ ಅದರೊಳಗೆ ತೊಪ್ಪನೆ ತೊಯ್ದುಕೊಳ್ಳಲಿ ನನ್ನೀ ದೇಹ ಓ ಅಶ್ವತ್ಥಾಮ ಗುರುವೇ ಇನ್ನಾರು ಕಾಣರು ನಿನ್ನೆದೆಯಾಳ ನೀನೇ ಪಾಂಡವರಿಗೆ ಪ್ರತಿ ಕಾಳ ಕೌರವೇಶನಿಗೆ ಬಲ್ಲಿದ ಬಿಲ್ಲಾಳ ಒದಗಿ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಳ ಕುತ್ತನ್ನ ಕುಡಿದ ಅಗ್ನಿಮುಖ ಅಗಸ್ತ್ಯ ನೀನು ಕುರುಪತಿಯ ವೀರ ಬಿಲ್ಲಾಳುಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು ನನ್ನೀ ಮಾಂಗಲ್ಯ ರಕ್ಷಿಪುದಕ್ಕೆ ಆ ಯಮನ ಹಸುವ ನುಂಗುವ ಪ್ರತಿ ನೀಲಕಂಠನೂ ನೀನು ಓ ಕಾಮರಾಜ್ಯದ ಧೂರ್ತ ಪೋರಿ ಏನಿದು ದೊರೆಯೇ ನಿಮ್ಮೆದೆಯ ಒಳದನಿ ಮಳೆ ಬಿಲ್ಲಿನ ಬಣ್ಣದ ಬಗೆಯ ನಗೆಯಲ್ಲಿ ಕಾಲ ಕಳೆದಿರುವೆ ನೀ ನನ್ನೊಡನೆ ಅಲೆ ಭಾನುಮತಿ ಅಂದು ನನ್ನನ್ನು ಕಟ್ಟಿದ್ದ ಆ ಗಂಧರ್ವನ ಕೋಡಗದ ಕಟ್ಟನ್ನು ಅಂದು ಬಿಚ್ಚಲಾಗಲಿಲ್ಲ ನಿನ್ನ ಕೈಗಳಿಂದ ಅಂದೆ ಅಂದೆ ಮಣ್ಣೆಸೆದೆ ಈ ಕೌರವೇಶನ ಕೆಚ್ಚೆದೆಗೆ ಅದೊಂದು ಒಡೆಯದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ ಆದರೆ ಇಷ್ಟು ಮಾತ್ರ ನಿಜ ನಾಥ ಆ ಕೃಷ್ಣನ ತಂತ್ರ ಕಲೆ ಸ್ತ್ರೀತ್ವದ ನೆಲೆ ಅಮರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು ಕಾರಿರುಳಿನ ಕತ್ತಲ ಕಪ್ಪವ ಕೊರೆವ ಮಿಂಚು ಹೊಳೆಯುವಂತೆ ಕಾಮಿನಿಯ ಹೆದೆಯಿಂದ ಮಿಂಚಿ ಹೊಳೆಯುವುದೊಂಬೆ ಮಿಂಚಿನಂತಹ ಮಾತು ಅಂತೆಯೇ ಕಾಮಿನಿಯ ಕುಹಕಕ್ಕೆ ಮಂಕಾಗಿ ಮೂಕವಾಗಿದೆ ಈ ಜಗದ ಜಾಣತನ ಈ ಕಾಪಟದ ಆಕೃತಿಯ ಮೇಲೆ ಗರತಿ ಎಂಬ ಮುದ್ರೆಯನ್ನೊತ್ತಿ ಮೈ ಮರೆತೆ ಮಹಾಮೋಹದಲ್ಲಿ ಮುಳುಗಿ ಓ ನನ್ನೊಡೆಯನೆ ನೀನೆನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ ಎಲೆ ಭಾನುಮತಿ ಗಂಡನಾತ್ಮದೊಳ ಅಂತ ಶಕ್ತಿ ತುಂಬುವಳು ಹೆಂಡತಿ ಅವಳಾಗದಿರ ಗರತಿ ಈ ಪುರುಷನ ಪರಾಕ್ರಮಕ್ಕೆ ಚ್ಯುತಿ ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುವುದು ಅಲ್ಲಿ ನಾಚಿಬಾರಳು ಜಯಲಕ್ಷ್ಮಿ ಎಲ್ಲಿ ಸ್ವೈರತನ ಸುಳಿದಿರುವುದು ಅಲ್ಲಿ ದೊರಕದ ಮಗೆ ಜಯಸಿರಿಯ ದೊರೆತನ ಸೋಲಿನಿಂದಲೇ ಬಂದ ವಿಕಾರ ವಿಭ್ರಮದಲ್ಲಿ ಕಿಡಿದುಬ್ಬಿದ ನುಡಿಗಳನ್ನಾಡಿದೆಯೋ ಸಿಡಿಲು ಸಿಡಿದಂತೆ ಈ ಗರತಿಯ ಮೈ ಮೇಲೆ ಬಿದ್ದಿತು ಜಗಜ್ಜಾರತನದ ಮಸಿ ಮುದ್ದೆ ಜಗಜ್ಜೀವನ ಜಂಜಾಟದಳು ನೀವು ದಾರಿ ದಿಕ್ಕುಗಳನ್ನ ತಪ್ಪಿದರು ಭಾರತೀಯ ಗರತಿಗೆಂದಿಗೂ ದಿಕ್ಕು ತಪ್ಪುವುದಿಲ್ಲ ದಾರಿ ತಪ್ಪಿದರು ದಾರಿ ತಪ್ಪಿದ್ದೆ ದಿಕ್ಕು ತಪ್ಪಿದುದು ನಿಜ ಆದರೆ ಭಾನುಮತಿ ಇಂದು ನನ್ನ ಕೈ ಹಿಡಿದು ದಿಟದ ದಾರಿಯಲ್ಲಿ ತಂದು ನಿಲ್ಲಿಸಿದರು ನನ್ನ ಮಾವ ಶಕುನಿ ಓ ನನ್ನೊಡೆಯನೆ ನಿಮ್ಮ ಮಾವ ಶಕುನಿ ಖಲಹೃದಯಿ ಅವನಲ್ಲಿ ದೇವ ಭಾವನೆಗೆ ಎಳ್ಳು ನೀರು ಜಗವೆಲ್ಲ ನೀಚ ಭಾವನೆಗೆ ಬೆಳೆ ನೀರು ಆ ಗಂಧರ್ವ ಕಟ್ಟಿನ ಮಾತನ್ನೆತ್ತಿ
ಶಕುನಿ ವಿಷ ವಿಕಾರದ ಬೀಜಗಳನ್ನು ನಿಮ್ಮ ಹೃದ್ಭೂಮಿಯಳು. ನಾಥ, ನಾನು ನಿಮ್ಮ ರನ್ನಪಾಳಿನ ನೆಲೆಗಟ್ಟಿನ ಮೇಲೆ ಸ್ವರ್ಗ ಕಟ್ಟಲು ಆಶಿಸಿದರೆ ಓ ನಿಮ್ಮ ಮಾವನು. ನಾಥ, ಇನ್ನಾದರೂ ಇಂದು ನೀ ಕುಳಿಸಿದಂತೆ ಕುಣಿಯುವನಲ್ಲ, ಛಲದಂಗಮಲ್ಲ. ನಾನಿಂದು ಕುಣಿಸಿಲ್ಲ, ಕುಣಿಸಲು ಆಶಿಸಿಲ್ಲ. ಆದರೆ ನೀ ಕುಣಿದೆ ಕಾಂತ ಶಕುನಿಯದೆಯ ತಾಲಗತಿಯಲ್ಲಿ. ಇನ್ನಾದರೂ ಜಾಗರೂಕನಾದರೆ ನಿಮ್ಮನ್ನ ತಡೆಯುವ ಧೀರರಾರಿಲ್ಲ. ನಿಮ್ಮ ಗಂಭೀರ ಗರ್ಜನೆಗೆ ಕಂಪಿಸುವುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವು ನಿಮ್ಮೆದೆಯ ತುಂಬಿಹುದು. ಆದ್ದರಿಂದ ಆ ಶಕುನಿಯ ರೀತಿ ನೀತಿಗಳನ್ನೊತ್ತು ನುಗ್ಗಿ ನಡೆಯನ್ನ ದೇವ ರಾಜಕಾರಣದಲ್ಲಿ ಕಾಳರಾತ್ರಿ ಕವಿಯುತ್ತಿರಲಿ, ಘನಘೋರ ಖಡ್ಕಡಾಟದಲ್ಲಿ ಕೋಲ್ಬೆಂಚು ಥಳಿಸುತ್ತಿರಲಿ. ಗಂಡಸು ಗರತಿಯಾದ ತನ್ನ ಹೆಂಡತಿಯ ಹಿತದ ಮಾತಿಗೆ ಕಿವಿಗೊಟ್ಟು ಬಾಳಿನ ಭೂಮಿಯಲ್ಲಿ ಹೆಜ್ಜೆಯನ್ನಿಟ್ಟರೆ ಆ ಯಮನ ಮುತ್ತಜ್ಜನ ಭೀತಿ ಇಲ್ಲ ಆ ಗಂಡಸಿಗೆ. ಅದು ವಿದ್ಯುದ್ವೇಗದಿಂದೋಡಿ ಬರುತ್ತಿದೆ ನೋಡು ಆ ಯಮನ ಕೋಣ. ಕೇಳದೋ ಕೇಳದೋ ನಿನಗೆ ಅದರ ಕರ್ಕಶ ಕಠೋರ ಕಂಠಧ್ವಾನಂ. ಅದೋ ನಿನ್ನ ಕಂಗಳಲ್ಲಿ ಅದೇನೋ ದಾರೆ ಮೂಡುತ್ತಿದೆ. ಅದು ಇನ್ನೇನನ್ನು ಉತ್ತರ ಕೊಡುವಂತಿದೆ. ನರೇಶನೇ, ಈ ಭಾನುಮತಿಯ ಕಂಠದಲ್ಲಿ ಸ್ವೈರಿಣಿಯ ಸ್ವರ ಉಂಟೇನೆಂದು ಕರೆದು ಕೇಳಿ ಕೋಗಿಲೆಯ. ಈ ಭಾನುಮತಿಯ ನಡೆಯಲ್ಲಿ ಜಾರಿಣಿಯ ಡೊಂಕ ಹೆಜ್ಜೆ ಇರುವುದೇನೆಂದು ಗಜಲಕ್ಷ್ಮಿಯನ್ನ ಕೇಳಿ. ಈ ನಿಮ್ಮ ಪಟ್ಟದರಸಿಯ ನಡು ಒಡ್ಡಾಡಕ್ಕೆ ಇನ್ನಾವ ಗಂಡಸು ಕೈ ಇಟ್ಟಿರುವನೇನೆಂದು ಕೇಳಿ ತಿಳಿದುಕೊಳ್ಳಿ ಬನರಾಣಿ ಸಿಂಹಿಣಿಯ ಮುಖದಿಂದ. ಮಾವನವರ ಮುಖದಿಂದ ಕೇಳಿದಾಗಲೇ ಸಿಡಿದರಗಿದಂತಾಯಿತು. ಭಾನುಮತಿ, ಕಲುಷಿತವಾದ ನಿನ್ನಿ ಕಳೆ ಬರಹವನ್ನು ಕಡೆದು ಮಣ್ಣು ಮುಚ್ಚಲೆ. ಈ ಲೋಕ ಮುಚ್ಚುವ ಮಣ್ಣು ಪರಲೋಕ ತೆರೆದ ಕಣ್ಣು. ಎಂತಾದರೂ ಜೀವನದಿ ಬ್ರಹ್ಮ ಎನ್ನುವ ಸಮುದ್ರ ಸೇರಲಿ ತಿಳಿವಿನಾಚೆಯ ದಡದಲ್ಲಿ. ಸದ್ದಿಲ್ಲ ಸದ್ದಿಲ್ಲ ಸಾರ್ವ. ನೀನಾರು ನಾನಾರಂಬುದರ ನೆನಪು ಉದರಲಲ್ಲದೆ ನಿಮ್ಮ ಪರಿತಲೆಯೊಳಗಿಂದ ಅಂದು ನಿನ್ನ ಬಿಗಿದುಕೊಂಡೊಯ್ದಿರ್ದ ಓ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿನ್ನ ಬಿಡಿಸಿಕೊಂಡು ಬಂದಿರ್ದ ಆ ಅರ್ಜುನ ಇಂದು ನಿನ್ನ ಬದ್ಧ ವೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ, ಇಂದಿನ ಹಸ್ತಿನಾವತಿ. ಮತ್ತೆ ಅಶ್ವತ್ಥಾಮನ ಬಗೆಗಾಗಿ ನಿನ್ನದಗೇರಿದೆ ಬೇರೊಂದು ಬಣ್ಣ. ಎಲೆಲವೋ ಕಿಲಕ್ರೀಡೆ, ಹೂಜಿನ ಜಾಲದಲ್ಲಿ ಬಿದ್ದ ಅಕ್ಕಿಗಳಂತೆ ದಿಕ್ಕು ತಪ್ಪಿದ ಆ ಪಾಂಡವರ ಪಟ್ಟದರಿಸಿಯ ಹುಟ್ಟ ಸೀರೆಯನ್ನು ಸೆಳೆಯಲಾಸಿಸಿದ ನರರಕ್ಕನೆ. ಆ ಸಮಯದ ಪಾಂಡವರೆದೆಯೋಳುಂಟಾದ ಪರಿತಾಪದ ಪರಿಚಯ ಇನ್ನೆದೆಗೆ ಮಾಡಿಕೊಡಲಿಕ್ಕೆ ಸರ್ಕ ನನ್ನ ಕೈಯಿಂದಲೇ ಈ ನೋಟದ ಚಿತ್ತಾರವನ್ನು ಕೆತ್ತಿಸುತ್ತದೆ. ಮುಯ್ಯವನ್ನ ಮತಿಸಿ ಗರ್ವದೊಳಿರುವ ಗಂಧರ್ವ ಕುನ್ನೆಯೇ ಕೇಳು. ಕರ್ಮ ನನ್ನನ್ನು ಕಟ್ಟಿ ನೆಲಕ್ಕುರುಳಿಸಿದರೆ ಅದನ್ನ ಮೆಟ್ಟಿ ನನ್ನೆಲೆಯ ಬಯಕೆಯನ್ನು ತೀರಿಸಿಕೊಳ್ಳದೆ ತಡೆದವನಲ್ಲ ಈ ಛಲದಂಗಮಲ್ಲ. ಎಲವ ಗುಣಹೀನ ಗಂಧರ್ವನೇ, ಬಾಗದೆ ಬದುಕುವ ಬಣ್ಣದ ಬಗೆ ಒಯ್ದಿದೆ ಈ ಕೌರವೇಶನ ಕೆಚ್ಚನೆಗೆ. ಹಠಯೋಗದ ದಿಡದ ಚಿತ್ತಾರ ಈ ಪುರುಷಾಕಾರ. ನೀನೀಗ ನಿಶ್ಶಕ್ತನು ನಿರಾಧಾರನು. ಭೀಷ್ಮ, ದ್ರೋಣ, ಅಶ್ವತ್ಥಾಮನನ್ನೇ ಮೀರಿರುವ ಮಹಾವೀರ ನನ್ನ ಗೆಳೆಯ ಕಾರಣ ಈ ಕರಿಪುರದಲ್ಲಿರುವನೆಂಬುದನ್ನು ಕಾಣದೆ ಬಂದುದಕ್ಕೆ ನೀ ಬಂದಿಯಾದೆಯಲ್ಲವೋ ಗಂಧರ್ವನೇ. ಅಂದಿನ ನೋಟದಲ್ಲಿ ನೀವು ಓಡುತ್ತಿರುವ ನಿನ್ನ ಗೆಳೆಯ ಕರ್ಣ ಮಿಳನೆ ಬಿಡುತ್ತ ನಿನ್ನ ವೀರ ಕರ್ಣ ನನಗೆ ತುಳ ಸಮಾನ. ಭಾನುಮತಿ, ಕಾಂತ, ಭಾನುಮತಿ,
ಭಾನುಮತಿ ಹಂದಿನ ರತಿಯ ಚಿತ್ತಾರ, ಹಂದಿನ ರತಿಯ ಚಿತ್ತಾರ ಇಂದಿಗೂ ಮಾಸಿಲ್ಲ. ಮೂರು ಮರಗೊಂಡ ಕಾಳಿಯ ಕೈಯ ತ್ರಿಶೂಲಕ್ಕೆ ಜಂಗಿಲ್ಲ. ಹೇ ಭಾನುಮತಿ, ಈ ಗಂಧರ್ವ ಬೀಸುವ ಬಲೆ, ಈ ಗಂಧರ್ವ ಬೀಸುವ ಬಲೆ ಮಾಯೆಯ ಬಲೆ. ಅದೇನಂಥ ಮಹತ್ವದ್ದಲ್ಲ. ಆ ಯಮನ ಬಲೆಯ ಕತ್ತರಿಸಿದ ಗರತಿಯ ಧರ್ಮ ಬಲ್ಲವಳಿಗೆ. ನಿಂತು ನೋಡುತ್ತಿರು ದುರ್ಯೋಧನ, ನಿನ್ನ ನಲ್ಲೆಯ, ಈ ನಿನ್ನ ನಲ್ಲೆಯ ಗಲ್ಲದ ಮೇಲೆ ಈ ಗಂಧರ್ವನು ತನ್ನ ದಂತ ಮುದ್ರೆಯಲ್ಲೊತ್ತುವನು. ಎಲೆ ಬಾಳುವಂತೆ ಭಾನುಮತಿ, ನಾನು ಅವನ ಓಟವ ನೋಡುತ್ತಲಿರುವೆ. ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವನೇ, ಕುರು ರಾಜ್ಯದ ವೈರಿ. ಮೊದಲೆಳೆದುಕೋ ಕೌರವೇಶನಂ ಕಟ್ಟಿರ್ಪ ಗಂಧರ್ವ. ಗಂಧರ್ವನೇ, ಅಶ್ವತ್ಥಾಮ ಎಂಬ ಆನೆ ಸತ್ತಿದೆ. ಆನೆ ಅಶ್ವತ್ಥಾಮ ಎಂಬ ಈ ನರಸಿಂಹಕ್ಕೆ ಮರಣವಿಲ್ಲ ಎನ್ನುವುದು ನಿನಗೂ ಗೊತ್ತಿರಲಿಲ್ಲವೇ? ಅಥವಾ ಸುಳ್ಳಿಗೆ ತೊಟ್ಟಿಲು ಕಟ್ಟಿದ ಆ ಧರ್ಮರಾಯನ ಕಂಠದ ಜೋಗುಳದ ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿದೆ? ಓ ಕೋಮಲೋಕದ ಕೇತರನೆ, ಬಿಗಿ ಬಂದಿಲ್ಲದ ಕೇತರಾಂಗರಿಯ ಮೂಗನ್ನು ಕೊಯ್ದು ಕೇತರ ಕುಲದ ಗರ್ವವನ್ನೇ ಸೇರಿದ ಆ ಗಂಡದೆಯೇ ಈ ಭಾರತೀಯ ಗಂಡು ಮಗನಳುಂಟು ಎಂಬುದು ಗಂಟಿಟ್ಟುಕೊಳ್ಳೋ ಗಂಧರ್ವನೆ ಪದರಿಗೆ. ನನ್ನನ್ನು ನೋಡುತ್ತಲೇ ನಿನ್ನ ಕೈಕಾಲುಗಳ ನಾಡಿ ಸ್ಪಂದನ ನಿಂತಿತು. ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈ ಎಳೆದು ಬೇಗ ಇಲ್ಲಿಂದ ಕಣ್ಮರೆಯಾಗು. ಘೋರ ಗರ್ಜನೆನೇಳು ಸಿಡಿಲಿನಂತೆರಗಿದ ಆ ಗಂಧರ್ವನು ಗರ್ಜನೆ ಎಡಗಿದ ಸಿಡಿಲಿನಂದದಿ ಮೌನದಲ್ಲಿ ಮರೆಯಾದುದೇತಕೆಂಬುದರ ಕಾರಣ ಗೊತ್ತಾಯ್ತೆ ಗಜಪುರದ ಅರಸನೇ. ಸಾಮ್ರಾಟ, ಒಂದಾನೊಂದು ಕಾಲದಲ್ಲಿ ನನ್ನ ತಾಯಿ ಹೀಗೆ ಹೇಳಿದ್ದಳು, ಮಗು ಅಶ್ವತ್ಥಾಮ, ನಿನ್ನಂ ಕಂಡೊಡನೆ ಕಿಂಪುರುಷರು ಕಣ್ಮುಚ್ಚುವರು, ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರದಲ್ಲಿರುವ ಕುಲಸತಿ ಮಹಾಗರತಿ ಎಂದು ಸಾರು ಸಮಸ್ತ ಭಾರತಕ್ಕೆ. ಆಹಾ, ನನ್ನ ಹೆತ್ತ ತಾಯಿಯ ಮಾತು ಸತ್ಯವಾಯಿತು. ಅಕ್ಕ, ಓ ಗುರುಪುತ್ರ, ಇದನ್ನೇನು ಆರಂಭಿಸಿದೆ? ಏನಿಲ್ಲ ಅಕ್ಕ, ಬ್ರಾಹ್ಮಣ ಧರ್ಮವೇ ನನ್ನ ರೂಪದಲ್ಲಿ ತಲೆ ಬಾಗುತ್ತಿದೆ ಗರತಿಯ ಪಾದದಡಿಗೆ. ಗರತಿ ಯಾವುದೇ ಕುಲದವಳಿರಲಿ, ಯಾವುದೇ ಮತದವಳಿರಲಿ, ಆ ಗರತಿಯ ನಾಮೋಚ್ಚಾರವೇ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆ. ಮಂಗಳಮತಿ, ಓ ಆರ್ಯಪುತ್ರ, ಅಶ್ವತ್ಥಾಮಾರ್ಯನೋರ್ವನೇ ಅಪ್ರತಿಮ ಮಲ್ಲ ಇಂದಿನ ಕುರುಜೀವನ ರಂಗದಲ್ಲಿ ಅಲ್ಲವೇ ಆರ್ಯಪುತ್ರ? ನನಗೊಂದು ತಿಳಿಯದಾಗಿದೆ. ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವೆನಾ? ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಓ ಛಲದಂಕ ಮಲ್ಲ, ಬರೀ ಸಂಶಯದಲ್ಲಿ ಕುರುಡನಂತಾಗದಿರು. ಕಾಂತ, ಕೆಕ್ಕರಿಸಿ ಕಣ್ ತೆರೆಯದಿರೆ ಸತ್ಯವಾಗಿ ಸೂರ್ಯಗೊಳ್ಳುವರು ಹಗೆಗಳು ಹಸ್ತಿನಾವತಿಯ ಅಷ್ಟೈಶ್ವರ್ಯವನ್ನೆಲ್ಲ. ಕಣ್ಣಿಲ್ಲ ಕತ್ತಲೆಗೆ ವಿಕಾರವಶನಾದ ಗಜಪುರದರಸನ ಬಿಡಾರವನ್ನ ನಾನೀಗ ಸೇರಲೇಬೇಕು. ಯಾರಲ್ಲಿ ರಾಜನರ್ತಕಿಯನ್ನು ಬರಮಾಡು. ಜಯ ಹೋ ಕುರುಕುಲನ, ಜಯ ಹೋ ವೀರ ವಿಜಯ ವಿಕ್ರಮ. ಜಯ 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 ಜಯ
ಕುರು ರಾಜೇಂದ್ರ ಜಯ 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 ಕುರು ರಾಜೇಂದ್ರ ಜಯ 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 ವೀರವರೇಂದ್ರ ಜಯ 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 ವೀರವರೇಂದ್ರ ಜಯ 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 ಕುರು ರಾಜೇಂದ್ರ. ಅಪರಾವತಾರ ಛಲದಂಕ ಮಲ್ಲ ಹಠದ ಚಿತ್ತಾರ ಅಪ್ರತಿಮ ಮಲ್ಲ ಆ ಅಪರಾವತಾರ ಛಲದಂಕ ಮಲ್ಲ ಹಠದ ಚಿತ್ತಾರ ಅಪ್ರತಿಮ ಮಲ್ಲ ಕುರು ಸಾರ್ವಭೌಮ ಕುರು ಲೋಕಕ್ಕೆಲ್ಲ ಕುರು ಸಾರ್ವಭೌಮ ಕುರು ಲೋಕಕ್ಕೆಲ್ಲ ದಿಟವಿದು ಇದು ಸಟಿಯಲ್ಲ ದಿಟವಿದು ಇದು ಸಟಿಯಲ್ಲ ಜಯ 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 ಕುರು ರಾಜೇಂದ್ರ ಜಯ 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 ವೀರವರೇಂದ್ರ ಜಯ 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 ಕುರು ರಾಜೇಂದ್ರ. ಕರ್ಣರಾಜನ್, ದಿನ 15 ಕಳೆದರೂ ಕೌರವೇಶನ ಕಣ್ಣಿಗೆ ಬೆಳಗಲಿಲ್ಲ ಜಯಲಕ್ಷ್ಮಿಯ ಕಿರಣ. ನಮ್ಮಿ ಸ್ವರ್ಣ ಸ್ವಪ್ನ ಎಲ್ಲಿ ಬಂಜಿಯಾಗುವುದೋ ಏನು? ಮೌನವೇಕೆ ಅಂಗರಾಜನೇ? ಮಾವನವರ ಮಾತಿನ ಪ್ರಶ್ನೆಗೆ ಮೌನವೇ ಉತ್ತರ. ಮೌನಕ್ಕೆ ಅರ್ಥ ಇರುವುದೇನೋ ಅಂಗರಾಜನೇ? ಸಾಮ್ರಾಟ ಏನೆಂದು ನಾಲಿಗೆ ನುಡಿಸಲಿ? ಸಿಗಂಡಿಯ ನವದಲಿ ಬಿಲ್ಲು ಬಾಡುಗಳನ್ನು ಬಿಟ್ಕೊಟ್ಟು ಬಲಿಯಾದರೂ ಭೀಷ್ಮಾರ್ಯರು ಅರ್ಜುನನ ಅಂಬುವಿಗೆ ಮಗನ ಮರಣದ ವಾರ್ತೆಯ ನವದಲಿ ಕಳೆಬರವ ಕಳೆದೊಗೆದು ಕೈಲಾಸವಾಸಿಯಾದರು ದ್ರೋಣಾಚಾರ್ಯರು. ಇಂತಿವರ ರೀತಿ ನೀತಿಗಳನ್ನೇ ನೋಡುತ್ತಿರೆ ರೋಷದುದ್ರೇಕದಲ್ಲಿ ರಕ್ತದೆದೆ ಬೆಂದು ಬೆಂಡಾಗುವುದು. ಮತ್ತೊಮ್ಮೆ ಕಣ್ಣಲ್ಲಿ ಕಂಬನಿ ತುಂಬಿ ಬುದ್ಧಿ ಬದಿರವಾಗುವುದು. ಮಾಡುವುದೇನೋ ಅಂಗರಾಜನೇ? ಸಾಮ್ರಾಟ ಪಿತಾಮಹ ಭೀಷ್ಮ, ಗರುಡಾಚಾರ್ಯ ದ್ರೋಣ ಇವರು ಎಲೆ ತಟ್ಟಿ ಮನ ಹುಟ್ಟಿ ಯುದ್ಧ ಮಾಡಿದ್ದರೆ ಏನೆಂದು ನುಡಿಸಲಿ ನಾಲಿಗೆಯ? ಕೌರವೇಶ ಭೀಷ್ಮ ದ್ರೋಣರು ದೇಹಗಳನ್ನು ಕೊಟ್ಟು ಪಾಂಡವರು ಮನ ತುಂಬಿ ಮಮತೆ ಇಟ್ಟು ಧರ್ಮದವನಿಗೆ ತೊಟ್ಟಂತೆ ತೋರಿದರು ಕೈತವನ ಕಟ್ಟ ಕಡೆಗೆ. ನಿಂದೇನು ನುಡಿದಲ್ಲವೋ ಕರ್ಣ, ತಾರ್ಕಿಕರ ತಾಳದಲ್ಲಿ ತುಂಬಿಹುದು ಕೀರ್ತಿಯ ಹಂಬಲ ನಿನ್ನ ಅಂಗಾಂಗದಲ್ಲಿ. ಅಂಗರಾಜನೇ, ನಿನ್ನಾತ್ಮ ಪ್ರೌಢಿಮೆಗೆ ಮೊದಲು ಗುಡಿ ಕಟ್ಟುವೆ, ಆಮೇಲೆ ರಾಜನಿಷ್ಠೆಯ ಬೇರನ್ನೇ ಕಿತ್ತೊಗೆಯುವಿ. ಹೊತ್ತು ಬಂದಾಗಲೇ ಬಂದೆ ಸಾಮ್ರಾಟ. ತಿಳಿದಿದ್ದರ ಸಾರ ಕೌರವ ವೀರ. ಜೇನು ನಾಲಿಗೆಗಳನ್ನೆಲ್ಲ ದೂಡಾಚೆಗೆ ದೂರ. ಕೈ ಹಿಡಿದ ಕಾಂತೆಯೇ ನಿಜ ಮಂತ್ರಿ. ಮಿಕ್ಕವರೆಲ್ಲ ತಂತ್ರಗಳ ಜಂತ್ರಿ. ಕೌರವೇಶ, ಹೆಣ್ಣಿಗಿಮ್ಮಡಿ ಹೆಣ್ಣು ಗೋಸ್ಪತಿ ಎಂಬ ಬುಚ್ಚಿನ ಹೆಚ್ಚು. ಎಲೆ ಭಾನುಮತಿ, ನಿದ್ದೆ ಮಾಡುತ್ತಿಹನು ಮುತ್ತಜ್ಜ ಭೀಷ್ಮ
ಬಾಣಮಂಚದಲ್ಲಿ ಬಿದ್ದಿಹನು ಕಲ್ಲಾಗಿ ದ್ರೋಣನು ಹೇಳದ ಬಣವೆಯ ಮೇಲೆ ಕರ್ಣರಾಜನೊರೆತು ಬೇರೊಬ್ಬ ಗಂಡುಗಲಿ ಇಲ್ಲಿಲ್ಲ. ಇನ್ನವನ ಈ ಕೌರವೇಶನ ಸೇನೆಯನ ನಡೆಸಬಲ್ಲ. ಸ್ನೇಹದ ವಜ್ರ ಬಂಧನದಲ್ಲಿ ಕುರುಕುಲದ ಪ್ರೀತಿಯ ತಗ್ಗೆಯಲ್ಲಿ ದುರ್ಯೋಧನನ ಪ್ರೇಮಾಮೃತ ಪಂಕ್ತಿಯಲ್ಲಿ ಯಾವಾಗಲೂ ಹೋಗೊಟ್ಟೆ ಕೌರವೇಶನ ಒಳದನಿಯ ಕೂಗಿಗೆ. ಚಿಂತಿಸದಿರನ್ನಯ ದೊರೆಯೇ, ಪಾಂಡವರ ಪಡೆಗಳಲ್ಲಿ ಕಚ್ಚಲೆಗಳೆಂಬ ಪ್ಯಾತರಗಳ ಅಡಗಿಸಿ ಕಟ್ಟ ಕಡೆಗೆ ಪಡೆಗಳೆಲ್ಲ ಕುಡಿದಿಟ್ಟು ಬಿಡುವುದನ್ನಯ ಈ ಅಗಷ್ಟ ಶಕ್ತಿಯ ತನುಸು. ಓ ಓ ರಾಧೇಯನೇ, ನಿನ್ನನ್ನಾರು ಅರಿಯದವರಿಲ್ಲ. ಆತ್ಮಸ್ತುತಿ ಏಕೆ ಅಂಗರಾಜನೇ ಈ ಅಶ್ವತ್ಥಾಮನೆದುರಿನಲ್ಲಿ? ಓ ಧಾರ್ತರಾಷ್ಟ್ರನ್, ವಿಜಯೋನ್ಮಾದ ಪಾಂಡವರ ಎದೆಗೊಪ್ಪಿನ ನಡೆಸೊಕ್ಕು ನನ್ನ ಧನಸ್ಸಿಗೆ ಮುಕ್ಕು. ನನ್ನ ತಂದೆಯನ್ನು ಕೊಂದ ಕೌಂತೆಯರ ನೆತ್ತರವನಣ್ಣನೆಕ್ಕಲು ಚಡಾಳಿಸಿದೆ, ರೋಷಾಗ್ನಿ ಬೆಲ್ಲತ್ತಿದೆ, ಹಲ್ಮಸದಿದೆ, ಮುಯ್ಯ ಮುಟ್ಟಿಸುವ ಸೇಡು ನನ್ನಲ್ಲಿ. ಕುರು ಸಾಮ್ರಾಟ, ಹಸ್ತಿನಾವತಿಯ ಸಾಮ್ರಾಜ್ಞಿ ಪಥದಲ್ಲಿ ನಿಂತು ನುಡಿಸುತ್ತಿರುವೆ ನಾಲಿಗೆಯ. ಕರ್ಣರಾಜನ ರಕ್ತದಲ್ಲಿ ಪೋಣಿಸಿಕೊಂಡಿದೆ ಅಮಾನುಷ ದಾನಿಯ ವೃತ್ತಿ. ವಿಚಾರವಿಲ್ಲದ ದಾನ ಭೂಮಿಯ ಬಾಳಿಗೆ ಕೃಪಣ. ಇದಲ್ಲದೆ ಗುರು ಶಾಪಿತನು ಈ ಕರ್ಣರಾಜನು. ಈ ಗುಟ್ಟನ್ನು ಲೋಕ ಸಾಕ್ಷಿಯಾದ ಆ ಸೂರ್ಯ ಕಾಣದನ್ನು ಆ ಸಾವಿತ್ರಿ ಸಮಾನವಾದ ಈ ಗರತಿಯ ಕಣ್ಣು ಕಂಡಿಹುದು. ಭಾನುಮತಿ, ಸತಿ ಧರ್ಮಕ್ಕಾಗಿ ಶಾಸ್ತ್ರಗಳು ತೋರಿದ ಆ ಗೆರೆಯೊಳರುತ್ತಿರು. ವೇದೋಪನಿಷತ್ತುಗಳ ವಾಣಿಯ ವಿಪರ್ಯಾಸ ಮಾಡಿ ಸ್ತ್ರೀಯರಿಗಾಗಿ ಗಂಡಸರು ಕಟ್ಟಿದ ಶಾಸ್ತ್ರಗಳ ಕಟ್ಟಳೆಗಳೆಂಬ ಕಬ್ಬಿಣ ಸರಪಳಿಗಳ ಯಮಸಂಗಮದಲ್ಲಿ ಹೆಣ್ತನವು ಕಿರಿದಾಗುತ್ತಿರಲು ಸಂಸಾರ ರಥದ 2 ಚಕ್ರಗಳಲ್ಲೊಂದು ಅಬಲವಾಯಿತು ಸ್ವಾರ್ಥದೊತ್ತಾಯದಲ್ಲಿ. ಗಂಡನ ಬಾಯಿಂದ ಪ್ರತಿಯೊಂದಕ್ಷರ ಕನುಸರಿಸಿ ಆಚರಿಸಿ ಗರತಿಯ ಧರ್ಮದ ಗುಟ್ಟು ತಿಳಿಸಿಕೊಟ್ಟಳು ಆ ಸಾವಿತ್ರಿ. ಯಮನ ಸೋಲಿನ ಅಮೃತ ರಂಗವಲ್ಲಿ ಬರೆದಿಟ್ಟು, ಆದರೆ ನೀನು ಅದನ್ನು ಮರೆತೇ ಬಿಟ್ಟು. ಹೆಂಡತಿಯೇ ಗಂಡನಿಗೆ ಜ್ಞಾನ ಮಾಲೆ ಎಂದು ಸಾರುತ್ತಿದೆ ಕವಿಯ ವಾಣಿ, ಮತ್ತದನ್ನೇ ಪುಷ್ಟೀಕರಿಸುತ್ತಿದೆ ಶುಕ್ರವಾಣಿ. ನಾಥ, ಒಳಗೆ ಧರ್ಮ ಬೆಂಡಾಗುತ್ತಲಿದೆ, ಹೊರಗೆ ನಿಮ್ಮ ಕರದಿಂದ ಹೊತ್ತಿಸಿದ ಸೇಡಿನ ಕಿಚ್ಚು ಉರಿ ನಾಲಿಗೆ ಚಾಚಿ ಸಮಸ್ತ ಕುರು ರಾಜ್ಯವನ್ನ ಅಪ್ಪಿಕೊಂಡಿದೆ ಬಾಚಿ. ಹಸ್ತಿನಾವತಿಯ ನೆತ್ತಿಯಿಂದ ಹಾರಿ ಬೀಳುವ ರಕ್ತ ಜಲಪಾತ, ನರಮಾಂಸನಾಥ, ಕುರು ರಾಜ್ಯದೊಳಗಿನ ಮಕ್ಕಳುಗಳ ಚೀತ್ಕಾರ, ಹಾಹಾಕಾರ. ನಾಥ, ಇಂಥ ಸಂಕ್ರಾಂತಿಯ ಸಮಯದಲ್ಲಾದರೂ ಸತಿಯ ಸದುಪದೇಶಕ್ಕೆ ಕಿವಿಗೊಡಿ. ಕಾಲ ಕಳೆಯುವುದೇಕೆ ಕೌರವೇಶ? ಇಂಥ ಚಂಚಲಕ್ಕೆ ಚಾಪಾಲೆ ಚಡಾಡಿಸಿದರೆ ಮಾಯಿಗಿಮ್ಮಡೆ ಮಾಯ ಬೋಸ್ಪತ್ಯ ವೃದ್ಧಿಗೂ ಭ್ರಮೆ. ಓ ಪ್ರಬುದ್ಧ ಭಾರತನೇ, ಯುದ್ಧವೇ ಅನಿವಾರ್ಯವಾದರೆ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಅಶ್ವತ್ಥಾಮಾರ್ಯನಿಗೆ. ರಣಕಾಳಿಯ ಕೆದರ್ ಮುಡಿ ಮಿಡಿದು ಬರೆದು ಬದಲಿಸುವನು ಭಾರತದ ಪುಟಗಳನ್ನು ಈ ದ್ರೋಣಪುತ್ರನು. ಇನ್ನುಳಿದ ಕೌರವಾಂಗನೆಯರ ಕುಂಕುಮ ಗಟ್ಟಿಯಾಗಿ ಉಳಿಯುವುದು. ಅಶ್ವತ್ಥಾಮಾರ್ಯನೋರ್ವನೇ ಅಪ್ರತಿಮ ಮಲ್ಲ ಇಂದಿನ ಕುರು ಜೀವನ ರಂಗದಲ್ಲಿ. ರಾಜ ಸುಯೋಧನ ಯಮನ ಕೋಣವ ಕುಟ್ಟಿ ಕೊಲ್ಲುವ ಮರ್ಮ ತಿಳಿಸಿಕೊಡುವಂತ ತಿಳಿಯದಿದ್ದರೂ ನಿನ್ನ ಕುಲದ ರೀತಿ ನೀತಿಗಳನ್ನೇ ತನ್ನ ಉಸಿರಿನಲ್ಲಿ ತುಂಬಿಕೊಂಡಿರುವ ಕಟ್ಟಾಳು ಕರ್ಣನಿಗೆ ಕಟ್ಟು ಸೇನಾಧಿಪತಿಯ ಪಟ್ಟ. ಶಕುನಿ ಮಾವನವರೇ, ಕುಲಾಭಿಮಾನದ ಕಿಡಿಯನ್ನೇಕೆ ಎಸೆಯುತ್ತಿರುವಿರಿ? ಸತ್ಯಾನ್ವೇಷಣೆ ಗುಣಶೋಧನೆಗಳಿರದ ಕುರುಡು ಕುಲಾಭಿಮಾನ ಕ್ಷಯರೋಗಿಗೆ ಆಯುರ್ಮಾನ. ಓ ಓ ಓ ಕುಟಿಲ ನೀತಿ ಪಂಡಿತನೇ, ನಿಮ್ಮಂತ ಸ್ವಾರ್ಥಿಗಳು ಸೃಷ್ಟಿಸಿದ ಕುಲಾಭಿಮಾನದ ಹೊಟ್ಟೆ ಬೆಳೆದು ಟೊಳ್ಳಾಗಿ ಕಟ್ಟ ಕಡೆಗೆ ಬಿರಿದೊರೆದು ಸಿಡಿದು ಬೀಳುವವು ದ್ವೇಷಾಗ್ನಿಯ ಕಿಡಿ. ಆ ಕಿಡಿಗಳೆಲ್ಲ ರುದ್ರ ಜ್ವಾಲೆಗಳಾಗಿ ಹೊತ್ತುವವ ನಾಡಿನ ತುಂಬೆಲ್ಲ. ಆಗ ನಾಡ ತಾಯಿಯ ಒಂದು ಕಣ್ಣಲ್ಲಿ ನೀರು, ಮತ್ತೊಂದು ಕಣ್ಣಲ್ಲಿ ನೆತ್ತರು. ಏನಾದರೇನಂತೆ ನನ್ನ ಕುಲದೀಕ್ಷೆ ಬಂದಿದ ನನ್ನ ಗೆಳೆಯ ರಾಧೇಯನಿಗೆ
ನಿನ್ನ ಗೆಳೆಯ ರಾಥಯನಿಗೆ ನಿನ್ನಯ ಕುಲದ ದೀಕ್ಷೆ ಕೊಟ್ಟವನು ಬ್ರಾಹ್ಮಣ ಕುಲೋತ್ಪನ್ನ ಗೊಂಡು ಕೊಡಲೆಯ ಭಾರ್ಗವರಾದ ರಾಜ ಸುಯೋಧನ. ಕುಲ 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 ಎಂದು ಭಾರತೀಯರು ತಮ್ಮ ತಮ್ಮೊಳಗೆ ಬಡಿದಾಡುತ್ತಾ ಕಟ್ಟ ಕಡೆಗೆ ಸರ್ವನಾಶಕ್ಕಾಗಿ ತೆರೆದಿಟ್ಟು ಬಿಡುವರು ಭಾರತದ ಬಾಗಿಲನ್ನು ಪರರಿಗಾಗಿ. ಇಂದು ನನ್ನ ಕೊರಳಲ್ಲಿ ದಾರವಿರುವಂತೆ ನಮ್ಮೆಲ್ಲರ ಕೊರಳುಗಳಲ್ಲಿಯೂ ದಾರದ ಬಗ್ಗೆ ಬೇರೆಯಾದರೂ ಹತ್ತಿ ಎಂಬುದೊಂದೇ ವಸ್ತು. ಹತ್ತಿ ಎಂಬುದೊಂದೇ ವಸ್ತು. ಇಂದು ಈ ದಾರವೇ ದೂರ ಮಾಡುತ್ತಿದೆ ನಮ್ಮೆಲ್ಲರ ಸ್ನೇಹದ ವಜ್ರ ಮುಷ್ಟಿಯೊಳಗಿಂದ. ಆದ್ದರಿಂದ ಈ ಅಶ್ವತ್ಥಾಮನು ಯಾವ ಬಗೆಯ ದಾರವನ್ನು ಮರೆಸುವುದಿಲ್ಲ. ಮನುಷ್ಯತ್ವ ಎಂಬುದೊಂದೇ ದಾರ. ಈ ಪ್ರಾಣಿ ಮನುಷ್ಯ ಕುಲದವನು ಎಂಬುದನ್ನು ಎತ್ತಿ ತೋರಿಸಲಿಕ್ಕೆ ಇಂಥ ಅಭಂಗವಾದ ದಾರವನ್ನು ಧರಿಸುವವರೆಗೂ ಭಾರತೀಯರು ನರಪೇತುಗಳು ನಾಡ ತಾಯಿಯ ಮಾನ ರಕ್ಷಣೆಯಲ್ಲಿ. ರಾಜ ಸುಯೋಧನ, ಇದೇ ತತ್ವದ ತಾವರೆಯ ಗದ್ದುಗೆಯ ಮೇಲೆ ಕುಳಿತುಕೊಳ್ಳಲಿರುವನು ಬರಲಿರುವ ನವಯುಗದ ಕಾರಣೇ ಪುರುಷನು. ಸಾಮ್ರಾಟ, ಭರಿ ಮಿದುಳು ಮಲ್ಲನ ಕವನ, ಟಿವ್ವಕ್ಕಿಯ ಸ್ವರ, ಕುಡಿವಳೆ ಕದನ ಕಾಳಿ ಕರಾಳಿ ಕವಿಯ ಕವಿತೆಗೆ ಕವಿಯೇ ಕಲ್ಪಿತವನಾಗಿ ಕಟ್ಟುವನು ನವ ಭಾರತವನ್ನು. ಓ ರಾಥಯನೇ, ಬರಿ ಮಿದುಳ ಮಲ್ಲನು ತನ್ನ ಬುದ್ಧಿ ಪ್ರಭಾವದಲ್ಲಿ ಏಕಾಗ್ರತೆಯ ಏಕಾಂತದಲ್ಲಿ ಬರೆದಿಟ್ಟ ಧನುರ್ವೇದ ದೀಪ್ತಿಗೆ ಅಣುವಿನ ಹದಳು ತೆಕ್ಕೆಗೆ ಭೂಲೋಕವೇ ಮರೆ ಹೊತ್ತಿದೆ. ನಿನ್ನಂತ ವರಪಾಡೇನು? ಓ ಆರ್ಯಪುತ್ರ, ಗುರುಪುತ್ರನ ಕದನ ಕಲೆಯ ಕೊಕ್ಕು ನಿಮ್ಮ ಹಗೆಗಳ ಹೊಟ್ಟೆಯೊಳ ಹೊಕ್ಕು ಕಿತ್ತುತ್ತಲವರ ಕರುಳುಗಳ ಕಟ್ಟುವವು ಕರುಳ ಮಾಲೆಯನ್ನು. ಆದ್ದರಿಂದ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಅಶ್ವತ್ಥಾಮಾರ್ಯನಿಗೆ ಕಟ್ಟ ಕಡೆಗೆ ಮಂಗಲವಾಗುವುದು ಸಮಸ್ತ ಭಾರತ. ಭಾನುಮತಿ, ನೀನು ಹಸ್ತಿನಾವತಿಯ ಸಾಮ್ರಾಜ್ಞಿ ಆದರೇನಂತೆ ದುರ್ಯೋಧನನ ಚರಣದಾಸಿ. ಬರೀ ಚರಣದಾಸಿ ಅಲ್ಲ, ಸತಿಯು ಪತಿಯ ಮಸ್ತಕಕ್ಕೆ ಉಪದೇಶಿ. ನಾನಂತೂ ಕುರುಭೂಮಿಯ ರಾಣಿ. ಕುರುಭೂಮಿಯ ರಾಣಿ ಎಲೆ ಭಾನುಮತಿ, ನನ್ನ ಸಾಮ್ರಾಟ. ನಾನೇ ಹೊರಟು ಹೋಗು. ಓ ಹಸ್ತಿನಾವತಿ, ಕುರುಕುಲಕ್ಕೆ ಈ ನೀಚ ಶಕುನಿ ಎಸಗಿದ ಅನ್ಯಾಯಕ್ಕೆ ನೀನೇ ಸತ್ಯ ಸಾಕ್ಷಿ. ನಾನಂತೂ ಕುರುಕುಲ ಪಕ್ಷಪಾತ. ಯಾರಲ್ಲಿ? ಸೇನಾಪತಿಯ ವಸ್ತ್ರಾಲಂಕಾರಗಳನ್ನು ತೆಗೆದುಕೊಂಡು ಬನ್ನಿ. ಅಪ್ಪಣೆ ಮಹಾಪ್ರಭು. ಮಂಗಳಕ್ಕೆ ಮೂಗಜ ಮಲ್ಲನಿಗೆ ಜಯವಾಗಲಿ. ಮಂಗಳಕ್ಕೆ ಮೂಗಜ ಮಲ್ಲನಿಗೆ ಜಯವಾಗಲಿ. ಮಂಗಳಕ್ಕೆ ಮೂಗಜ ಮಲ್ಲನಿಗೆ ಜಯವಾಗಲಿ.